ನಮಸ್ತೆ ವೀಕ್ಷಕರೇ. ಪ್ರೋ ಕಬಡ್ಡಿ ಲೀಗ್ನ 44ನೇ ಪಂದ್ಯದಲ್ಲಿ ಬೆಂಗಳೂರು ಬುಲ್ಸ್ ಹಾಗೂ ಯುಪಿ ಯೋಧ ಮುಖಾಮುಖಿಯಾಗಲಿದೆ. ಈ ಪಂದ್ಯವು ಬೆಂಗಳೂರು ಬುಲ್ಸ್ ಹಾಗೂ ಯುಪಿ ಯೋಧ ನಡುವಣ ಪಂದ್ಯಕ್ಕಿಂತ ಇಬ್ಬರು ಸ್ಟಾರ್ ಆಟಗಾರರ ನಡುವಣ ಕದನವಾಗಿ ಮಾರ್ಪಟ್ಟಿದೆ. ಹೌದು, ಈ ಪಂದ್ಯದ ಮೂಲಕ ಪರದೀಪ್ ನರ್ವಾಲ್ ಹಾಗೂ ಪವನ್ ಶೇರಾವತ್ ಮುಖಾಮುಖಿಯಾಗುತ್ತಿದ್ದಾರೆ. ಇಬ್ಬರು ಪ್ರೋ ಕಬಡ್ಡಿ ಲೀಗ್ನ ಅತ್ಯುತ್ತಮ ಆಟಗಾರರು ಎಂಬುದರಲ್ಲಿ ಡೌಟೇ ಇಲ್ಲ. ಅದರಲ್ಲೂ ಪರದೀಪ್ ನರ್ವಾಲ್ ಪ್ರೋ ಕಬಡ್ಡಿ ಲೀಗ್ನಲ್ಲಿ ಕಳೆದ 7 ಸೀಸನ್ಗಳಿಂದ 1000ಕ್ಕೂ ಅಧಿಕ ರೈಡಿಂಗ್ ಪಾಯಿಂಟ್ ಗಳಿಸಿ ದಾಖಲೆ ನಿರ್ಮಿಸಿದ್ದಾರೆ. ಆದರೆ ಕಳೆದ 2 ಸೀಸನ್ಗಳನ್ನು ಗಮನಿಸಿದರೆ ಪವನ್ ಕುಮಾರ್ ಶೇರಾವತ್ ಪರದೀಪ್ ನರ್ವಾಲ್ಗಿಂತ ಮುಂದಿದ್ದಾರೆ. ಹೌದು, ಕಳೆದ ಸೀಸನ್ನಲ್ಲಿ ಪಟ್ನಾ ಪೈರೇಟ್ಸ್ ಪರ ಆಡಿದ್ದ ಪರದೀಪ್ ನರ್ವಾಲ್ 452 ಪಾಯಿಂಟ್ ಗಳಿಸಿದ್ದರು. ಆದರೆ ಪವನ್ ಕುಮಾರ್ ಶೇರಾವತ್ 463 ಪಾಯಿಂಟ್ ಗಳಿಸುವ ಮೂಲಕ ನಂಬರ್ 1 ಆಟಗಾರ ಎನಿಸಿಕೊಂಡಿದ್ದರು. ಈ ಬಾರಿ ಕೂಡ ಪರದೀಪ್ಗಿಂತ ಶೇರಾವತ್ ಅತ್ಯುತ್ತಮ ಪ್ರದರ್ಶನ ನೀಡುತ್ತಿದ್ದಾರೆ. ಕಳೆದ 7 ಪಂದ್ಯಗಳಿಂದ ಪರದೀಪ್ ನರ್ವಾಲ್ 44 ಸಕ್ಸಸ್ ರೈಡ್ ಪಾಯಿಂಟ್ ಪಡೆದರೆ ಪವನ್ ಕುಮಾರ್ ಶೇರಾವತ್ 74 ಸಕ್ಸಸ್ ರೈಡಿಂಗ್ ಪಾಯಿಂಟ್ ತಮ್ಮದಾಗಿಸಿಕೊಂಡಿದ್ದಾರೆ. ಇನ್ನು ಈ ಬಾರಿ ಪರದೀಪ್ ನರ್ವಾಲ್ ಒಟ್ಟು 53 ಪಾಯಿಂಟ್ಗಳನ್ನು ಕಲೆ ಹಾಕಿದ್ದರೆ ಪವನ್ ಕುಮಾರ್ ಶೇರಾವತ್ 90 ಪಾಯಿಂಟ್ಗಳನ್ನು ಗಳಿಸಿದ್ದಾರೆ. ಈ ಮೂಲಕ ಬೆಂಗಳೂರು ಬುಲ್ಸ್ ತಂಡದ ಗೆಲುವಿನಲ್ಲಿ ಪವನ್ ಕುಮಾರ್ ಶೇರಾವತ್ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಇಲ್ಲಿ ಪ್ರೋ ಕಬಡ್ಡಿ ಲೀಗ್ ಇತಿಹಾಸದ ಅತ್ಯುತ್ತಮ ರೈಡರ್ಗಳಲ್ಲಿ ಪರದೀಪ್ ನರ್ವಾಲ್ ಅಗ್ರಸ್ಥಾನದಲ್ಲಿದ್ದರು. ಪ್ರಸ್ತುತ ಅತ್ಯುತ್ತಮ ಆಟಗಾರನಾಗಿ ಪವನ್ ಶೇರಾವತ್ ಮುಂಚೂಣಿಯಲ್ಲಿದ್ದಾರೆ. ಹೀಗಾಗಿ ಪ್ರಸ್ತುತ ಫಾರ್ಮ್ನಂತೆ ಪರದೀಪ್ ನರ್ವಾಲ್ಗಿಂತ ಪವನ್ ಕುಮಾರ್ ಶೇರಾವತ್ ಬೆಸ್ಟ್ ರೈಡರ್ ಎಂದೇ ಹೇಳಬಹುದು. ನಿಮ್ಮ ಪ್ರಕಾರ ಈ ಇಬ್ಬರ ಆಟಗಾರರಲ್ಲಿ ಯಾರು ಬೆಸ್ಟ್ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.